सूर्यकांति। गौड़िलवा इधर है। ಯಾಕೆ ಕರೆ ಅಮ್ಮ ಮಾತಾಡಬೇಕಾಯ್ತು ಏನ್ ವಿಷಯ ಅಂತ ಹೇಳಿ ಯಾರೇ ಬಂದಿರೋದು ಅಮ್ಮ ಪೊಲೀಸ್ನವ್ರು ಬಂದಿದ್ದಾರೆ ಪೊಲೀಸ್ನವ್ರ ಯಾರು ಬೇಕಂತ ಅವರಿಗೆ ಬೆಳಗ್ಗೆ ಬೆಳಗ್ಗೆ ಏನಪ್ಪ ಬೆಳಗ್ಗೆ ಬೆಳಗ್ಗೆ ನಮ್ಮ ಮನೆ ಹತ್ರ ಬಂದಿದ್ದೀರಾ ಏನ್ ಸಮಾಚಾರ ನಮಸ್ಕಾರ ಗೌಡ್ರೆ ಸಾಹೇಬ್ ಕರ್ಕಮ್ಮ ಅಂತ ಹೇಳಿದ್ರು ಅದಕ್ಕೆ ಬಂದ್ವಿ ಏನಂತೆ ಅದು ಯಾರ ಕಂಪ್ಲೇಂಟ್ ಕೊಟ್ಟಿದ್ದಾರಂತೆ ಸಾಹೇಬ್ರು ಕರ್ಕಮ್ಮ ಅಂತ ಹೇಳಿದ್ರು ನಿಮ್ಮ ಅಮ್ಮನ ಹತ್ರ ಮಾತಾಡ್ದಿಯಾ ಅಮ್ಮನ ಹತ್ರನ ನಿನ್ನ ನೋಡಿದ್ರೆ ನನಗೆ ಹೊಟ್ಟೆ ಕಿರ್ಚಾಗುತ್ತೆ ಕಣೋ ನಿನ್ನ ಪಾಡಿಗೆ ನೀನು ಸಿನಿಮಾ ನಾಟಕ ಅಂತ ಓಡಾಡ್ತಾ ಖುಷಿ ಖುಷಿಯಾಗಿದ್ಯಾ ಹೀಗಿರೋದಕ್ಕೂ ಪುಣ್ಯ ಮಾಡಿರಬೇಕು ಆದ್ರೆ ನಿಮ್ಮ ಅಮ್ಮ ನೋಡಿದ್ರೆ ಅದೇ ಹಠ ಮಾಡ್ತಿದ್ದಾರೆ ಅಮ್ಮ ಹೇಳೋದು ನಿಂಗ್ ಮದುವೆ ಮಾಡು ಅಂತಾಳೆ ಮದುವೆ ಮಾಡಿದ್ವಿ ಅಂತ ಇಟ್ಕೋ ಆಗ ಏನಾಗುತ್ತೆ ಜಗಳ ಶುರು ಆಗುತ್ತೆ ನಿನ್ನ ತರ ಯೋಚನೆ ಮಾಡೋ ಯಾರಾದರೂ ಹುಡುಗಿ ಸಿಕ್ಕಿದ್ರೆ ನೀನು ನನ್ನತ್ರ ಬಂದು ಹೇಳು ನಾನೇ ನಿಂತು ನಿನ್ನ ಮದುವೆ ಮಾಡಿಸ್ತೀನಿ ಈ ಹಳ್ಳಿ ಹುಡುಗಿಯರ ಕೈಗೆ ನೀನು ಸಿಕ್ಕಾಕೋಬೇಡ ಕಣೋ ಆಯ್ತು ದೊಡಮ್ಮ ನಾನು ಏನಾದರೂ ಅವಳಿಗೆ ಹೇಳಿದ್ರೆ ಹೊಟ್ಟೆ ಕಿರ್ಚಿಂದ ಹೇಳ್ತಿದ್ದೀನಿ ಅಂತ ಅವಳು ಅನ್ಕೋತಾಳೆ ನೀನೇ ಯಾಕೆ ಹೇಳಬಾರ್ದು ಅವಳಿಗೆ ಅರ್ಥ ಮಾಡಿಸು ಓದಿರೋ ಹುಡುಗಿ ಸಿಗೋ ತನಕ ನನ್ನ ಮದುವೆ ಆಗಲ್ಲ ಅಲ್ಲಿ ತನಕ ಅವಸರ ಮಾಡಬೇಡ ಅಂತ ಬುದ್ಧಿ ಹೇಳು ಯಾಕೋ ಬೇಜಾರಾಯ್ತಾ ಇಲ್ಲ ಯಾಕೆ ಜನ ಹೀಗಿರ್ತಾರೆ ಅಂತ ಯೋಚಿಸ್ತಿದ್ದೆ ನಮ್ಮ ಅಮ್ಮನ ಬಗ್ಗೆ ಹೇಳಿದೆ ಏನಪ್ಪ ನೀನೇನು ಪಡೆಗರ ಅನ್ಕೊಂಡಿದ್ಯಾ ಅಥವಾ ಇದೇನು ರಾಯಲ್ ಸೀಮಾ ತರ ಕಾಣಿಸ್ತಾ ಇದೆಯಾ ಇನ್ಸ್ಪೆಕ್ಟರ್ ನಾನೇನ್ ಮಾಡ್ದೆ ದಲಿತ್ ಹುಡುಗರು ಹೆಂಗ್ ಕಾಣಿಸ್ತಾರೆ ನಿನಗೆ ನೋಡಿ ಸುಮ್ಮನೆ ಹಾಗೆಲ್ಲ ಮಾತಾಡಬೇಡಿ ನಾನು ಯಾರು ಅಂತ ನಿಮಗೆ ಗೊತ್ತಲ್ಲ ಇನ್ಸ್ಪೆಕ್ಟರ್ ಯಾರೋ ನೀನು ಒಳಗಾಕ್ರೆ ಇವ್ನ ಸಾಹೇಬ್ರೇ ಏನ್ರಿ ವಿಷಯ ಸಾಹೇಬ್ರೆ ಏನ್ ನಡೀತಾ ಇದ್ದಲ್ಲಿ ಮದ್ದು ಹೇಳಿ ಇಲ್ಲಾಂದ್ರೆ ಎಸ್ ಪಿ ಸಾಹೇಬ್ರಿಗೆ ಫೋನ್ ಮಾಡ್ಬೇಕಾಗತ್ತೆ ಮಾಡಿ ಸರ್ ಯಾರಿಗೆ ಫೋನ್ ಮಾಡಿದ್ರು ಏನು ಮಾಡಕ್ಕಾಗಲ್ಲ ಅಟ್ರಾಸಿಟಿ ಕೇಸ್ ಇದು ಜಾತಿ ನಿಂದನೆ ಮತ್ತೆ ದಲಿತನ ಮೇಲೆ ಹಲ್ಲೆ ಕೇಸು ರವೀಂದ್ರ ಅನ್ನೋರು ಕಂಪ್ಲೇಂಟ್ ಕೊಟ್ಟಿದ್ದಾರೆ ನಿಮ್ಮ ಮಗ ಅವ್ರ ಮೇಲೆ ಹಲ್ಲೆ ಮಾಡಿದಾನಂತೆ ಮುಕುಂದ ಪೊಲೀಸ್ ಸ್ಟೇಷನ್ ಅಲ್ಲಿ ಇದ್ದಾನೆ ಅವನ ಅರೆಸ್ಟ್ ಮಾಡಿದ್ದಾರೆ ಏನಾಯ್ತು ಅಂತ ಹೇಳಿ ಅಪ್ಪಯ್ಯ ಅಣ್ಣ ಏನ್ ಮಾಡಿದನಂತೆ ಅಣ್ಣ ಏನು ಮಾಡಲಿಲ್ಲ ತಂಗಿ ಮಾಡಿದ ತಪ್ಪಿಗೆ ಶಿಕ್ಷೆ ಅನುಭವಿಸ್ತಾ ಇದ್ದಾನೆ ಅಪ್ಪಯ್ಯ ನಿನಗೆ ಯಾಕೆ ಬೇಕಾಗಿತ್ತು ಇದೆಲ್ಲ ನಿನ್ನ ಚಿಟಿ ಕಳಿಸಿರೋದು ಓದೋದಕ್ಕೆ ತಾನೇ ರವೀಂದ್ರ ಸ್ನೇಹ ಯಾಕೆ ಬೇಕಾಗಿತ್ತು ಅವನಿಂದಾನೆ ಇಷ್ಟೆಲ್ಲ ಆಗಿರೋದು ಹೋಗಿ ಮಾತಾಡ್ಸ್ಕೊಂಡು ಬಂದಿದ್ದಕ್ಕೆ ನಮ್ಮ ವಿರುದ್ಧನೇ ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿದ್ದಾನ ಅವನು ಅಪ್ಪಯ್ಯ ಇದ್ರಲ್ಲಿ ನನ್ನ ತಪ್ಪೇನಿದೆ ಒಂದು ಮದುವೆ ಆಗ್ತೀನಿ ಅಂತ ಕೇಳಿದಂತೆ ಹೋಗಿ ಅಪ್ಪನು ಕೇಳು ಅಂದಂತೆ ಇವಳು ಆಗೋಲ್ಲ ಅಂತ ಅಲ್ಲೇ ಮುಖದ ಮೇಲೆ ಹೊಡೆದು ಹೇಳಿ ಬರಕ್ಕೆ ಏನಾಗಿತ್ತು ನಿನಗೆ ದಾಡಿ ಹೊಡೆಯಲಿ ಅದನ್ನ ಏನ್ರಿ ನೀವು ಹಾಗ ಅನ್ನೋದು ಇವಳಿಗೆ ಎಲ್ಲ ಮಾಡಿದ್ರು ನಾನೇ ಆ ಹುಡುಗ ನಿಮ್ ಹುಡುಗಿನ ಮದುವೆ ಮಾಡ್ಕೊಡಿ ಅನ್ನಲ್ಲ ಅವನು ಕಾಲ್ ತೊಳೆದು ದಾರೆ ಎರಡು ಕೊಡಬೇಕಾಗಿತ್ತು ನಾನು ಹಾಗ ಬಾಗಿಲ್ಲ ನೋಡು ಅದೇ ಅದೇ ಮಾಡಿ ತಪ್ಪು ಅಪ್ಪಯ್ಯ ಅಪ್ಪಯ್ಯ ತಪ್ಪು ಯಾರು ಮಾಡಿದ್ರೆ ಏನಂತೆ ಅನ್ಭವಿಸ್ತಾ ಇರೋದು ನನ್ ಗಂಡ ತಾನೆ ಸೂರ್ಯಕಾಂತಿ।